स्वागत है आपका यस न्यूज़ कर्नाटक एक्सप्रेस में। मैं आपके साथ सुफियान हूँ। आइए आज की खबर पर नजर डालते हैं। स्वागत अभिनंदने। ನನ್ನ ಗಮನದ ಶೀರ್ಷಿಕೆ ಕನ್ನಡಾಂಬೆ. ಮಮ್ಮಿ ಡ್ಯಾಡಿ ಮರೆತ ಬಿಡು, ಅಪ್ಪ ಅಮ್ಮ ನೆನಪೈಡು. ಮಮ್ಮಿ ಡ್ಯಾಡಿ ಮರೆತ ಬಿಡು, ಅಪ್ಪ ಅಮ್ಮ ನೆನಪೈಡು. ಹಾಯ್ ಹಾಯ್ ಬಾಯ್ ಬಾಯ್ ಬೇಡವೇ ಬೇಡ. ಹಾಯ್ ಹಾಯ್ ಬಾಯ್ ಬಾಯ್ ಬೇಡವೇ ಬೇಡ. ಚೆನ್ನಾಗಿರುವುದು ಕನ್ನಡ ನೋಡ, ಚೆನ್ನಾಗಿರುವುದು ಕನ್ನಡ ನೋಡ. ಕನ್ನಡ ಬೆಳೆಯಲಿ, ಕನ್ನಡ ಉಳಿಯಲಿ, ಕನ್ನಡಕ್ಕಾಗಿ ನಮ್ಮ ಹೃದಯದ ಬಡಿತವಿರಲಿ, ಕನ್ನಡಕ್ಕಾಗಿ ನಮ್ಮ ಹೃದಯದ ಬಡಿತವಿರಲಿ. ಕೊನೆಯದಾಗಿ ಶ್ರೀ ಶೇಷರಾವ್ ಮಾನೆ ಅವರಿಗೆ ಹಾಗೂ ಎಂ ಖಲಾಸಿ ವಕೀಲರಿಗೆ ವಂದನೆ, ಅಭಿನಂದನೆ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಕವಿಕೋಟಿ ತಿಲಕಗಳ ಪಡೆದ ಹೆಮ್ಮೆಯ ನಾಡು ಕನ್ನಡ. ಸಂತರ ಶರಣರ ದಾಸರ ಪುಣ್ಯ ನಾಡು ಕನ್ನಡ. ಕಲೆಗಳ ಊರು ವಾಸಿಸಿ ಇಪ್ಪದಲ್ಲವರು ಕರುಣೆಯ ನಾಡು ಕನ್ನಡ. ಕನ್ನಡವೆಂದರೆ ಸಿರಿಯದು, ಸೌಭಾಗ್ಯವುದು, ಸಮೃದ್ಧಿಯ ಸಂಕೇತವದು ಸಿರಿ ಕನ್ನಡ. ಹಾಗೆಯೂ ಹೆಜ್ಜೆಲಿನ ಅಮೃತಕ್ಕೆ ಸಮಾನ ನಮ್ಮ ಸವಿ ಕನ್ನಡ. ಕನ್ನಡವೆಂದರೆ ಬೆಳಕು, ಕತ್ತಲೆಯ ಕಳೆವ ರೂಪ, ಪ್ರತಿ ಕನ್ನಡಿಗನ ಹೃದಯ ದೀಪ. ಹಚ್ಚೋಣ ಬನ್ನಿ ಕನ್ನಡದ ದೀಪ, ಹಚ್ಚೋಣ ಬನ್ನಿ ಕನ್ನಡದ ದೀಪ. ಧನ್ಯವಾದಗಳು. ನನ್ನವ್ವ ಅವ್ವ ನಿನ್ನ ಗಟ್ಟಿತನಕ ಸರಿಸಾಟಿ ಯಾರಿವರು ಹೇಳವ್ವ. ಅವ್ವ ನಿನ್ನ ಗಟ್ಟಿತನಕ ಸರಿಸಾಟಿ ಯಾರಿವರು ಹೇಳವ್ವ. ಈ ಮಾಂಸದ ಮುದ್ದೆಯನ್ನ ಮನುಷ್ಯನನ್ನಾಗಿ ಮಾಡಿದ ದೇವರು ನೀನವ್ವ, ನನ್ನ ದೇವರು ನೀನವ್ವ. ಹಗಲಿರುಳು ದುಡಿಯುವಾಕಿ ದಣಿವೆ ತಿಳಿಯದ ಮೂಕ ಹಸುವಿನಂತಾಕಿ. ಹಗಲಿರುಳು ದುಡಿಯುವಾಕಿ ದಣಿವೆ ತಿಳಿಯದ ಮೂಕ ಹಸುವಿನಂತಾಕಿ. ಉಳಿಸಿ ಬಿಟ್ಟ ಹಳಸಿದನ್ನವ ಉಂಡು ಏಳುವಾಕಿ. ಉಳಿಸಿ ಬಿಟ್ಟ ಹಳಸಿದನ್ನವ ಉಂಡು ಏಳುವಾಕಿ. ಹಸಿದೆಲ್ಲರ ಹೊಟ್ಟೆ ತುಂಬಿಸೋ ದೇವತಿ ಈಕಿ. ಬೆಳ್ಳಿ ಬಂಗಾರ ಬೇಕಂತ ನನ್ನಪ್ಪಗ ಕಾಡಿ ಬೇಡದಗಿಯಲ್ಲ. ಬೆಳ್ಳಿ ಬಂಗಾರ ಬೇಕಂತ ನನ್ನಪ್ಪಗ ಕಾಡಿ ಬೇಡದಗಿಯಲ್ಲ. 10 ಕಡೆ ಹರಿದ ಹಳೆಯ ಸೀರೆಯನ್ನೇ, 10 ಕಡೆ ಹರಿದ ಹಳೆಯ ಸೀರೆಯನ್ನೇ ಹೊಲಿದು ಹುಟ್ಟು ನಕ್ಕಳಲ್ಲ. ನಿನ್ನಂತಾಗಿ ಮತ್ತೆಲ್ಲೂ ಸಿಕ್ಕಲ್ಲ, ಮತ್ತೆಲ್ಲೂ ಸಿಕ್ಕಲ್ಲ. ಎಂತ ಕಷ್ಟ ಬಂದ್ರು ಎಂದು ಜಗದಾಕಿ, ಎಂತ ಕಷ್ಟ ಬಂದ್ರು ಎಂದು ಜಗದಾಕಿ. ಬಿಸಿಲಿಗೆ ಮೈಯೊಡ್ಡಿ ದಿನವಿಡೀ ದುಡಿಯುವಾಕಿ. ಎಂತ ಕಷ್ಟ ಬಂದ್ರು ಎಂದು ಜಗದಾಕಿ, ದಿನವಿಡೀ ಮೈಯೊಡ್ಡಿ ದುಡಿಯುವಾಕಿ. ನಿನ್ನ ಒಡೆದ ಹಿಮ್ಮಡಿ ಹೇಳ್ತೈತಿ ಅವ್ವ, ನಿನ್ನ ಒಡೆದ ಹಿಮ್ಮಡಿ ಹೇಳ್ತೈತಿ, ನೀ ಎಂತ ಗಟ್ಟಿಗಿತ್ತಿ, ನೀ ಎಂತ ಗಟ್ಟಿಗಿತ್ತಿ. ಮಂದಿ ಮಕ್ಕಳನ್ನೆಲ್ಲ ನನ್ ಮಕ್ಕಳ ಅಂತ ಹೇಳುವಾಕಿ. ಮಂದಿ ಮಕ್ಕಳನ್ನೆಲ್ಲ ನನ್ ಮಕ್ಕಳ ಅಂತ ಹೇಳುವಾಕಿ. ಭೇದ ಭಾವ ಗೊತ್ತಿಲ್ಲದ ಪುಟ್ಟ ಮಗುವಿನಂತಾಕಿ. ಭೇದ ಭಾವ ಗೊತ್ತಿಲ್ಲದ ಪುಟ್ಟ ಮಗುವಿನಂತಾಕಿ. ನನ್ನಿಂದ ಬ್ಯಾಸರಾದ್ರು ಅವ್ವ, ನನ್ನಿಂದ ಬ್ಯಾಸರಾದ್ರು ಮತ್ತ ನೀನೇ ಕರಗುವಾಕಿ, ನೀನೇ ಕರಗುವಾಕಿ. ಹೆಂತ ತಾಯಿ ಹೆತ್ತ ಮಗಳವ್ವ ನೀನ, ಏನ್ ಹೇಳಿ ಬಣ್ಣಿಸಲಿ ನಾನಿನ್ನ. ಹೆಂತ ತಾಯಿ ಹೆತ್ತ ಮಗಳವ್ವ ನೀನ, ಏನ್ ಹೇಳಿ ಬಣ್ಣಿಸಲಿ ನಾನಿನ್ನ. ನಿನ್ನೊಡಲ ಕುಡಿಯಾಗೋಕ ನಾ ಬಹಳ ಪುಣ್ಯ ಮಾಡೇನ. ನಿನ್ನೊಡಲ ಕುಡಿಯಾಗೋಕ ನಾ ಬಹಳ ಪುಣ್ಯ ಮಾಡೇನ. ಮತ್ತೊಂದ ಜನ್ಮ ಬಂದ್ರ ನಿನ್ನ ಮಗಳಾಗಿ ಪಡಿತೇನ, ನಿನ್ನ ಮಗಳಾಗಿ ಪಡಿತೇನ. ಅಪ್ಪನ ತುಡಿಗಿಲ ರೊಕ್ಕ ಮುಚ್ಚಿ ಮುಚ್ಚಿ ಕೊಡುವಾಕಿ. ಅಪ್ಪನ ತುಡಿಗಿಲ ರೊಕ್ಕ ಮುಚ್ಚಿ ಮುಚ್ಚಿ ಕೊಡುವಾಕಿ. ಕೊಟ್ಟು ಇಟ್ಟಿದನೆಲ್ಲ ಹಂಗ ಮರೆತು ಬಿಡುವಾಕಿ. ಕೊಟ್ಟು ಇಟ್ಟಿದನೆಲ್ಲ ಹಂಗ ಮರೆತು ಬಿಡುವಾಕಿ. ಅವ್ವ ಕರೆ ಹೇಳ, ಅವ್ವ ಕರೆ ಹೇಳ, ನೀ ಯಾವ ಸ್ವರ್ಗದಿಂದ ಬಂದಾಕಿ, ಯಾವ ಸ್ವರ್ಗದಿಂದ ಬಂದಾಕಿ. ಸೃಷ್ಟಿಯ ಸೊಬಗು, ಬಣ್ಣ ಬಣ್ಣದ ಹೂಗಳು, ಪ್ರಪಂಚವೇ ಸುಂದರ ಹೂದೋಟ. ಬಣ್ಣದ ಸೃಷ್ಟಿಯ ಸೊಬಗು, ಆಹಾ ಎಂತ ಚಂದವಯ್ಯ ಸೃಷ್ಟಿಯ ಸೊಬಗು. ಸೊಬಗು ಮಿನುಗುವ ತಾರೆ ಸೂರ್ಯೋದಯ, ಸೂರ್ಯಾಸ್ತ ಆಡುವ ಹಕ್ಕಿಗಳು. ಎಂತ ಚಂದವಯ್ಯ ಸೃಷ್ಟಿಯ ಸೊಬಗು. ಕುಣಿಯುವ ನವಿಲುಗಳು, ಗೋರ್ಬರಿವೆ ಕಡಲು, ಸಾಗರಗಳು, ಸಮುದ್ರಗಳು. ಆಹಾ ಎಂತ ಚಂದವಯ್ಯ ಸೃಷ್ಟಿಯ ಸೊಬಗು. ಗಿಡ ಮರ ಪಕ್ಷಿಗಳಲ್ಲಿ ಹೂ ಕಾಯಿ ಹಣ್ಣು ಹಂಪಲ ತುಂಬಿ ಹಾಲು ಜೇನು
ಕೂಡಿ ಕಾಳು ಕಡಿ ದವಸ ಧಾನ್ಯ ತಿಂದು ನಮ್ಮ ಸೃಷ್ಟಿಯ ಸೊಬಗಿನಲ್ಲಿ ಹಾಡು ನಲಿವು ಎಲ್ಲವನ್ನು ಕೇಳಿ ಬರುವ ಗಿಳಿ ಮರ ಪಕ್ಷಿಗಳು ಆಹಾ ಎಂತ ಚಂದವಯ್ಯ ಸೃಷ್ಟಿಯ ಸೊಬಗು. ದಿವ್ಯಾನುಭವ ಪರಮ ಶಾಂತಿ ಧರ್ಮ ಹೇಳುವ ಗಾಳಿ ಬೆಳಕು ಮಳೆ ಬೆಳಕು ಎಲ್ಲವೂ ಸೃಷ್ಟಿಯ ಸೊಬಗು. ಆಹಾ ಎಂತ ಚಂದವಯ್ಯ ನಮ್ಮ ಸೃಷ್ಟಿಯ ಸೊಬಗು. ಆಹಾ ಇಂಥ ಚಂದ ಸೃಷ್ಟಿಯ ಸೊಬಗು ನಮ್ಮೆಲ್ಲರಿಗೂ ಆನಂದದಾಯಕವಾಗಿ ನೆಲೆಸೋರ ಸೃಷ್ಟಿಯ ಸೊಬಗು. ನಮಸ್ಕಾರ. ಆ ಪದಗಳ ವರ್ಣನೆಯಲ್ಲಿರುವ ಆ ಒಂದು ಹೃದಯಕ್ಕೆ ಅದು ನೀಡುತ್ತಿರುವ ಸ್ವರ್ಗವೇ ತೆರೆವಾಗಿದೆ. ಹನಿ ಹನಿ ರಕ್ತದ ಹಸುಗೂಸು ದರ್ಭಗುಡಿಯಲ್ಲಿ ನವಮಾಸು ಬ್ರಹ್ಮಲೇಖನ ಚಿತ್ರವಿದು ಮೂಡಿತು ಅಮ್ಮನ ಉದರದಿ. ಆಗಸ ಚುಕ್ಕಿಯ ತೋರುವ ಅಮ್ಮ ತೊಟ್ಟಿಲ ತೂಗುತ್ತ ನಲಿದಾಳು. ತ್ಯಾಗದ ಮೂರ್ತಿ ನಿನಗಿದೋ ಅರತಿ ಜಗವ ಬೆಳಗಿದ ಜನ್ಮದಾತೆ. ಕಾಣದ ದೇವರೆದುರು ನೀ ದೇವತೆಯಾದೆ, ಕಾಣುವ ಕನಸುಗಳಿಗೆಲ್ಲ ಭರವಸೆಯಾದೆ. ಜೀವವನ್ನು ಪಣಗಿಟ್ಟು ಜನ್ಮದಾತೆಯಾದೆ, ಈ ಹೆಸರು ಇರುವವರೆಗೂ ನನ್ನ ಉಸಿರಾದೆ. ಅಂಬೆಗಾಲಿಗೆ ಬಲತುಂಬಿ ಹೆಜ್ಜೆ ಗುರುತು ಮೂಡಿಸಿದೆ, ಪ್ರಪಂಚದ ಅರಿವು ಮೂಡಿಸಿ ಜೀವನದ ಬೆಳಕಾದೆ. ಕಷ್ಟದ ಸಮಯದಲ್ಲಿ ಜೊತೆ ನಿಂತು ನನ್ನ ಧೈರ್ಯವಾದೆ. ಅಮ್ಮ ನಿನ್ನ ತ್ಯಾಗಕ್ಕೆ ಸ್ವರ್ಗವೇ ತಲೆಬಾಗಿದೆ, ಅಮ್ಮ ನಿನ್ನ ತ್ಯಾಗಕ್ಕೆ ಸ್ವರ್ಗವೇ ತಲೆಬಾಗಿದೆ. ಒಂದು ನನಗೆ 8 ವರ್ಷದಿಂದ ಕನ್ನಡ ಸಾಹಿತ್ಯ ಮತ್ತು ಅರ್ಧಾರ್ಥ ಸಾಹಿತ್ಯದಲ್ಲಿ ಕಾರ್ಯ ಮಾಡ್ತಾ ಇದ್ದೀನಿ. ನಾವು ಏನಂತ ಕವಿಗಳು ಮತ್ತು ಕವಿತ್ರಿಯರು ಬರೀ ನಾವು ಕೇವಲವಾಗಿ ನಾವು ಸಂಘಟನೆಗಳು ಸಂಘಗಳನ್ನ ಮಾಡ್ತೀವಿ. ನಿಜವಾಗಿ ಕನ್ನಡಗಳನ್ನ ನಿಮ್ಮ ಮನೆ ಮಕ್ಕಳಲ್ಲಿ ಬೆಳೆಸ್ಬೇಕು, ಉಳಿಸ್ಬೇಕು. ಅದು ಬರೀ ಬರೆದ್ರು ಓದ್ರು ಅಥವಾ ಮಾತಾಡಿದ್ರೆ ಸಾಲುವುದಿಲ್ಲ. ನಾ ಆದಷ್ಟು ಎಲ್ಲ ಕಡೆ ಹೊರಗೆ ಅವಲೋಕನ ಮಾಡ್ತಿರ್ತೇನೆ. ಮಕ್ಕಳು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಹಾಕ್ತೀರಿ, ಮನೆಯೊಳಗೆ ಇಂಗ್ಲಿಷ್ ಪದಗಳನ್ನೇ ಬಳಸ್ತೀರಿ. ಅದಕ್ಕಿಂತ ಕನ್ನಡ ಮಾತ್ರ ನಮ್ಮ ಮನೆಯೊಳಗೆ ಅದನ್ನ ಹುಟ್ಟಬೇಕು, ಬಳಸ್ಬೇಕು. ಈಗ ಆಗ ಹೇಳಿದ್ರು ಮೇಡಮ್ ಅವರು, ಅಮ್ಮ ಡ್ಯಾಡಿ ಬಿಡ್ರಿ, ಅಂಕಲ್ ಅಂಟಿ ಬಿಡ್ರಿ ಅಂತ. ಅಂತವನು ಸಣ್ಣ ಸಣ್ಣದ್ರೊಳಗೆ ಬದಲಾವಣೆ ಇತ್ತಂದ್ರ ಅದೇ ನಾಳೆ ಮುಂದಿನ ಭವಿಷ್ಯಕ್ಕೆ ದೊಡ್ಡದಾದ ಬದಲಾವಣೆ ಆಗ್ತದ. ದಯವಿಟ್ಟು ಇನ್ನೊಂದು ಕವಿಗಳು ಮತ್ತು ಕವಿತೆಯರಿಗೆ ಹೊಸದಾಗಿ ಬಂದವ್ರಿಗೆ ಏನಂದ್ರ ವೈವಿಧ್ಯಮಯ ಸಾಹಿತ್ಯಗಳನ್ನ ಓದ್ರಿ, ಬರೀರಿ. ಕವಿಗಳು ಕವಿತೆಗಳಂದ್ರೆ ಬರೀ ಶುಷ್ಕ ಕವನಗಳು ಆಗ್ಬಾರ್ದು. ಬೆಳಗುಗಳು ಓದ್ಬೇಕು, ಶರಣ ಸಾಹಿತ್ಯ ಓದಬೇಕು, ಅನುಭವ ಸಾಹಿತ್ಯಗಳನ್ನ ಓದಬೇಕು. ಹಾಗೆ ಹೊಸ ಹೊಸ ತರಹದ ಸಾಹಿತ್ಯಗಳು ಮಾಡಬೇಕು. ಯಾಕಂದ್ರೆ ನಾನು ಸಿದ್ದೇಶ್ವರ ಸಾಹಿತ್ಯ ವೇದಿಕೆ ಜಿಲ್ಲಾ ಸಂಚಾಲಕಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕವನ ಸ್ಪರ್ಧೆ ಕಳಿಸಿದಾಗ ಎಲ್ಲಾ ಕವನಗಳನ್ನ ನಾನು ನೋಡ್ತಿರ್ತೀನಿ. ಕವನಗಳನ್ನು ಓದಿದಾಗ ಅಂದ್ರೆ ಅಲ್ಲಿ ಭಾವನೆಗಳು ಮೂಡ್ತಿರ್ಬೇಕು. ಇನ್ನು ಸಾಕಷ್ಟು ಹೇಳ್ತೀವಿ, ಏನಂತ ಸಣ್ಣ ಕವನಗಳು ಹೇಳಿದ್ವಿ, ದಾವೇಂದ್ರೆ ಅವ್ರದ್ದೆಲ್ಲ ಏನಂದ್ರೆ ಮನದ ಭಾವನೆಗಳಿಗೆ ಮೀರ್ತಾವ. ಅಂತ ಕವನಗಳು ಬರಬೇಕು. ಅಂತ ಕವನಗಳು ಬರುವಂತು ದಯವಿಟ್ಟು ಎಲ್ಲರೂ ಇಂದಿನ ಯುವಕ ಯುವತಿಯ ಕವಿತ್ರಿಯವರು ಕವಿಗಳು ಏನ್ ಮಾಡ್ಬೇಕು ಅಂದ್ರ ಓದನ್ನ ಒಂದ್ ಸ್ವಲ್ಪ ಓದಿನಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೇಳ್ತಿದ್ದೀನಿ. ಇಲ್ಲಿ ನನ್ನ ಕವನವನ್ನು ಓದೋದನ್ನ ಚುಟುಕಾಗಿ ಮೊಟ್ಟಾಗಿ ಮಾಡಿ ಯಾಕೆ ಮಾತು ಹೇಳಿಕತ್ತೀನಿ ಅಂದ್ರ ಇಲ್ಲಿ ಯುವ ಕವಿಗಳು ಮತ್ತು ಕವಿತೆಯರು ಬಂದಿದ್ದೀರಿ. ಆದ್ರಿಂದ ಈ ಮಾತು ಹೇಳಿಕತ್ತಿದ್ದೀನಿ. ಏನಾದ್ರೂ ತಪ್ಪಿದಲ್ಲಿ ಕ್ಷಮಿಸಬೇಕು. ಇದು ಕನ್ನಡ ನಾಡ ನುಡಿ. ಕನ್ನಡ ಅಂದರೆ ಕುಣಿದಾಡುವ ಮನಸ್ಸು, ಕನ್ನಡ ಪದದಲ್ಲಿ ಅರಿವಿನ ಸೊಗಸು. ಕನ್ನಡ ಅಂದರೆ ಕುಣಿದಾಡುವ ಮನಸ್ಸು, ಕನ್ನಡ ಪದದಲ್ಲಿ ಅರಿವಿನ ಸೊಗಸು. ಕನ್ನಡ ತಾಯಿಯ ಮಕ್ಕಳು ಮೆರೆಯಿಸು, ಎಲ್ಲರಲ್ಲಿ ನನ್ನವರೆಂಬ ಭಾವನೆ ಇರಿಸು. ಯಾಕೆ ಭಾವನೆ ಇರಿಸು ಅಂತಂದ್ರೆ ಅಂದ್ರ ನಾವು ಕನ್ನಡದವೇ ಇದ್ದೀವಿ. ಅದು ಕನ್ನಡ ಅನ್ನೋದು ಎಷ್ಟು ಮಟ್ಟಿಗೆ ನಮ್ಮಲ್ಲಿ ತನ್ನ ಉಳಿಸ್ಕೊಂಡಿವಿ ಅನ್ನೋದು ನಮ್ಮಲ್ಲಿ ನಾವು ಅವಲೋಕನ ಮಾಡ್ಕೋಬೇಕು. ಒಂದೊಂದು ನುಡಿಯೊಳಗೂ ಒಂದೊಂದು ಅರ್ಥಗಳನ್ನ ಇಟ್ಕೊಂಡು ಬರೀ ವಿಚಾರ ಮಾಡಿದ್ರಲ್ಲ, ಅದನ್ನ ಚಿಂತನೆ ಮಾತ್ರ ಮಾಡ್ಕೊಂಡಾಗ ಪ್ರತಿಯೊಂದರೊಳಗೂ ಅರ್ಥದಂತ ನಾವು ತಿಳ್ಕೋಬೇಕು. ಗಂಧದ ನಾಡಲ್ಲಿ ಚಂದದ ಬೀಡಲ್ಲಿ, ಚಾಮುಂಡಿಯ ರಕ್ಷಣೆಯ ಅಭಯದಲ್ಲಿ, ಕಾವೇರಿ ತಾಯಿಯ ಸಿಹಿ ಜೇನಿನ ಹಾಲಿನಲ್ಲಿ, ಕನ್ನಡ ಮಾತೆಯ ಒಪ್ಪುಗೆಯ ಮಡಿಲಲ್ಲಿ. ಯಾಕಂತಂದ್ರ ಕನ್ನಡ ಸರಳ ಸುಂದರ ಪದ ಅದ. ನಾವು ಎಲ್ಲಾ ಕಡೆ ಓದ್ತೀವಿ ಕನ್ನಡದಷ್ಟು ಸರಳ ಇಲ್ಲ ಅಂತ. ಅದ್ ನಾವ್ ಎಷ್ಟರ ಮಟ್ಟಿಗೆ ಎಲ್ಲಾರು ಮುಂಜಾನೆ ಮೊಬೈಲ್ ತೆಗೆದುಕೊಂಡು ಏನಾಗ್ತದ, ಗುಡ್ ಮಾರ್ನಿಂಗ್ ಅಂತ ಬರ್ತದೆ ಇಂಗ್ಲಿಷ್ನಾಗ. ಯಾಕ ಹರೇ ನಮ ಅಂದ್ರೆ, ಶುಭೋದಯ ಅಂದ್ರೆ, ಶುಭ ಮುಸ್ತಾಂದೆ ಅಂತ ಬೇಕಾದ ಪದಗಳು. ಅಲ್ಲಿ ಇದ್ದಂತ ಆತ್ಮೀಯತೆ ಪದ ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್, ಗುಡ್ ನೈಟ್ ಅಂತ ಓದಿದಾಗ ಅದು ಮನಸ್ಸಿಗೆ ಹತ್ತೋದಿಲ್ಲ. ಅದಕ್ಕೆ ನಮ್ಮ ಕನ್ನಡ ಭಾಷೆ ಎಷ್ಟು ಅದಲ್ಲ, ಅದು ಹಾಲಿಗಿಂತ ಹೆಚ್ಚು ಅಮೃತ ಅದ. ಅದನ್ನ ನಾವು ಸವಿಬೇಕು ಅನ್ನೋದು ಎಣ್ಣೆ ನುಡಿಯೊಳಗೆ ಹೇಳ್ತದ. ಸಾರ್ಥಕ ಬದುಕು ಹುಟ್ಟಿದ ಜೀವಕ್ಕೆ, ಶಾಂತಿ ಸಹನೆಯ ಭಾವೈಕ್ಯತೆಯ ಸಾರಕ್ಕೆ, ಬಾರಿಸು ಕನ್ನಡ ಗಂಟೆಯ ನಾದಕ್ಕೆ, ಮೊಳಗಲಿ ಜೈವೇರಿ ದಶ ದಿಕ್ಕಿನಲ್ಲಿ. ಯಾಕಂದ್ರೆ ನಾವು ಸಂಘ ಸಂಘಟನೆಗಳೆಲ್ಲ ಮಾಡಿಕತ್ತೀವಿ. ಇದು ದಶ ದಿಕ್ಕಿನೊಳಗೆ ಮೊಳಗ
ಅಂದ್ರೆ ಪ್ರತಿಯೊಬ್ಬ ನಾಗರಿಕನು ಜಾಗೃತಿ ಆಗ್ಬೇಕು ಅನ್ನೋದು ಇಲ್ಲ ಪರೋಕ್ಷವಾಗಿ ಹೇಳಿ ಸಾಧ್ಯ ಆಗ್ತದ. ನಮ್ಮ ಕನ್ನಡ ಪ್ರೀತಿ ನಿರತವಿರಲಿ, ಹೃದಯ ಮಿಡಿತದ ಒಂದಾಗಿ ಬೆರೆಯಲಿ. ಅಂದರೆ ಬರೆದರೆ ಸಾಲದು ಕವಿಗಳು, ಅಂದರೆ ಬರೆದರೆ ಸಾಲದು ಕವಿಗಳು, ನಮ್ಮಯ ಕಾಯಕ ಬಡದೆಚ್ಚರಿಸುತ್ತಲಿ. ಇಲ್ಲಿ ನಮ್ಮ ಕಾಯಕ ಬಡದೆಚ್ಚರಿಸುತ್ತಲಿ ಯಾಕೆ ಹೇಳಿದೆ ಅಂದ್ರ, ನಾವು ಕೇವಲ ಓದಿ ಇನ್ನೊಬ್ರಿಗೆ ಹೇಳುದಾಗಬಾರ್ದು. ನಮ್ಮ ನಡೆ ನುಡಿ ಒಳಗದು ನಾವು ಬೆಳೆಸ್ಕೊಂಡು ನಡಿಬೇಕು. ಉಳಿದ ಭಾಷೆ ಪ್ರೀತಿಸೋಣ. ಒಂದಿಷ್ಟು ನಾವು ಏನು ಆಫೀಷಿಯಲ್ ಆಗಿ ನಾವು ಬರೀಬೇಕು, ಓದ್ಬೇಕು, ಕನ್ನಡ ಜೊತೆ ಹಿಂದಿ ಇಂಗ್ಲಿಷ್ ಇರ್ಲಿ. ಆದ್ರೆ ಕನ್ನಡ ಹೆಂಗ ನನ್ನ ತಾಯಿ ಅಂತ ನನಗೆ ಎಷ್ಟು ಅಭಿಮಾನ ಇರ್ತದಲ್ಲ, ಅಷ್ಟು ಅಭಿಮಾನ ನಾವು ಕನ್ನಡದೊಳಗ ನಮ್ಮ ಮನೆಯೊಳಗ ಉಳಿಸ್ಕೊಂಡು ಹೋಗ್ಬೇಕು. ಸಹೋದರಂತೆ ಕಾಣುವ ಪರಭಾಷಿಗರ ನೆಲೆಯನ್ನು ಕೊಟ್ಟಿದೆ ಬಂದವರ, ಸಹೋದರಂತೆ ಕಾಣುವ ಪರಭಾಷಿಗರ ನೆಲೆಯನ್ನು ಕೊಟ್ಟಿದೆ ಬಂದವರ, ಕರುಣದಿ ನೋಡುವ ಕಣ್ಣುಗಳು, ಕರುಣದಿ ನೋಡುವ ಕಣ್ಣುಗಳು, ತಡವಿದರೆ ಕಾರುವ ಗಣ್ಣುಗಳು, ಕರುಣದಿ ನೋಡುವ ಕಣ್ಣುಗಳು, ತಡವಿದರೆ ಕಾರುವ ಗಣ್ಣುಗಳು. ಲಾಸ್ಟಿನ ನುಡಿಯೊಳಗೆ ಏನ್ ಹೇಳಿ ಅಂತಂದ್ರ, ನಾವು ಎಲ್ಲಾರು ನನ್ನವ್ರನ್ನ ತಗೋತೀವಿ. ಇವತ್ತು ಬೆಂಗಳೂರ್ನಾಗ ನೋಡ್ರಿ ಎಲ್ಲಾ ಭಾಷಾವಾರು ಜಗಳ ಆಗ್ಲಿಕ್ಕತ್ತದ. ತಮಿಳ್ದು ಈ ಕಡೆ ಬೆಳಗಾವ್ ಹೋಗ್ರಿ, ಮರಾಠಿ ಮತ್ತು ನಮ್ಮ ಕನ್ನಡ ಮಂದಿದ್ರೊಳಗ ಇವೆಲ್ಲ ತುಗಳಗಳು ಹೋಗ್ಬೇಕು. ಜೀವನ ಇರುತ್ತಮ್ಮ ಎಷ್ಟು ಅದೇ 3-6 ಅಡಿ ಜಗದಾಗೆ ಹೋಗುದಿರ್ತದ. ಇದು ನನ್ನ ಭಾಷೆ ನಿನ್ನ ಭಾಷೆ ಇಡೀ ಜಗತ್ತು ನೆಲ ಅಂದಾಗ ಒಂದ್ ಎಂಡ್ ಆಗ್ತದ, ಒಂದು ಪ್ರಾರಂಭ ಆಗ್ತಿರ್ತದ, ಅಂದ್ರೆ ಒಂದು ಕೊನೆ ಆಗ್ತಿರ್ತದ, ಒಂದು ಪ್ರಾರಂಭ ಆಗ್ತಿರ್ತದ. ಅಂದಾಗ ನಾವ್ ಏನದ ಅಂದ್ರ, ಇಲ್ಲಿ ನಾವು ನಂದು ನೆಲ ನಿಂದ ನೆಲ ಅಂತ ಜಗಳಾಡಬೇಡಿ. ಆ ನೆಲದೊಳಗೆ ಹೊಂದಾಣಿಕೆ ಮಾಡ್ಕೊಂಡು ಭಾಷೆಯನ್ನ ಗೌರವಿಸಿ ಪ್ರೀತಿಸಿ ನಾವು ಬೆಳೆಸ್ಬೇಕು ಅನ್ನೋದು ಈ ನುಡಿಯೊಳಗೆ ಹೇಳಿದ್ದದ. ಜೀವಕ್ಕೆ ಉಸಿರಾಗಲಿ ಡಿಮ್ ಡಿಮ್ ಕನ್ನಡವ, ಶಾಂತಿ ಮಂತ್ರ ಜಪಿಸೋಣ ಅನುದಿನವ, ಉಳಿಸುತ್ತ. ನಾನು ನಿನ್ನಂತೆ ಒಂದಿಷ್ಟು ಹಕ್ಕಬೇಕಂತೆ, ಮತ್ತಷ್ಟು ಮಾಗಬೇಕಂತೆ. ಬಾಗಿ ಮಾಗಿ ಪರಿಪಕ್ವಗೊಂಡು ಪರನಿಗೆ ಸಿಹಿಯ ನೀಡಬೇಕಂತೆ. ನಾನು ನಿನ್ನಂತೆ ಒಂದಿಷ್ಟು ಮೆಲ್ಲನೆ ಮಾತನಾಡಬೇಕಂತೆ, ಮತ್ತೊಮ್ಮೆ ಮೂಕನಾಗಬೇಕಂತೆ. ಮಾತನಾಡದೆ ಮೂಕನಾಗಿ ನನ್ನಲ್ಲೇ ಮೌನ ಹುಡುಗಿಸಿ ಅಂದರಿಗೆ ನಗುವ ನಾ ತೋರಬೇಕಂತೆ. ನಾನು ನಿನ್ನಂತೆ ಒಂದಿಷ್ಟು ತಾಳಬೇಕಂತೆ, ಮತ್ತಷ್ಟು ಬಾಳಬೇಕಂತೆ. ತಾಡಿ ಬಾಡಿ ಮಣ್ಣಲ್ಲೇ ಮಣ್ಣಾದರೂ ಮತ್ತೊಬ್ಬರಿಗೆ ನೆರಳು ನಾನಾಗಬೇಕಂತೆ. ನಾನು ನಿನ್ನಂತೆ ಒಂದಿಷ್ಟು ಸುಖ ನನ್ನಿಂದಲೇ ಇರುತ್ತೆ, ಮತ್ತಷ್ಟು ಸೃಷ್ಟಿಯೂ ನಾನಂತೆ. ಎಲ್ಲವೂ ನೀನಿಂದಲೇ ಎನ್ನುವ ಆಡಂಬರದ ಭಾವಕ್ಕೆ ನನ್ನ ಹುಸಿಯ ನಗುವಂತೆ ಸೂಕ್ತವಂತೆ. ಕವಿಗೋಷ್ಠಿಯ ವೇದಿಕೆಯ ಮೇಲಿರುವ ಎಲ್ಲ ಅತಿಥಿ ಮಹೋದಯರನ್ನ ವಂದಿಸುತ್ತಾ, ನನಗೆ ಕವಿಗೋಷ್ಠಿಯಲ್ಲಿ ಕವನ ವಾಚನ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಕನ್ನಡದ ಕಟ್ಟಾಳು ನಗುಮುಖದ ಸರದಾರ ಶ್ರೀ ಶೇಷರಾವ್ ಮಾನೆ ಅವರಿಗೆ, ಖಲಾಸಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಕವನವನ್ನು ಹೇಳ್ತೇನೆ. ಕವನದ ಶೀರ್ಷಿಕೆ ನಡೆದಾಡುವ ದೇವರು. ವಿಜಯಪುರ ಜಿಲ್ಲೆಯ ಬಿಜ್ಜರಗಿ ಇಲ್ಲಿ ಜನಿಸಿದರು ನಮ್ಮ ಜ್ಞಾನಯೋಗಿ. ವಿಜಯಪುರ ಜಿಲ್ಲೆಯ ಬಿಜ್ಜರಗಿ ಇಲ್ಲಿ ಜನಿಸಿದರು ನಮ್ಮ ಜ್ಞಾನ ಯೋಗಿ. ಪ್ರಪಂಚದ ಮೂಲೆ ಮೂಲೆಗೆ ಹೋಗಿ ಜನಮನದ ಬಳೆಗಳು ವಿರಾಗಿ. ಪ್ರಪಂಚದ ಮೂಲೆ ಮೂಲೆಗೆ ಹೋಗಿ ಜನಮನದ ಬಳೆಗಳು ವಿರಾಗಿ. ಧರಿಸುತ್ತಿದ್ದರು ಅವರು ಬಿಳಿ ಅಂಗಿ, ಧರಿಸುತ್ತಿದ್ದರು ಅವರು ಬಿಳಿ ಅಂಗಿ. ಅಂಗಿಗೆ ಜೇಬೆ ಇರಲಿಲ್ಲ ತಂಗಿ, ಅಂಗಿಗೆ ಜೇಬೆ ಇರಲಿಲ್ಲ ತಂಗಿ. ಸರಳ ಜೀವನಕ್ಕೆ ಹೆಸರಾಗಿದ್ದರು ಯೋಗಿ. ಅಧ್ಯಾತ್ಮ ಜ್ಞಾನ ತುಂಬಿಸಿದರು ನಮ್ಮ ಮನಸ್ಸಿಗೆ, ಅಧ್ಯಾತ್ಮ ಜ್ಞಾನ ತುಂಬಿದರು ನಮ್ಮ ಮನಸ್ಸಿಗೆ. ನಡೆದಾಡುವ ದೇವರು ಅವರು, ನಡೆಯುತ್ತ ನಡೆಯುತ್ತ ಜ್ಞಾನ ಪ್ರಸರಿಸಿದರು. ಸಂತನೆಂದರೆ ಹೀಗೆಯೇ ಇರಬೇಕೆಂದವರು, ನುಡಿದಂತೆ ನಡೆದು ತೋರಿಸಿದವರು, ನುಡಿದಂತೆ ನಡೆದು ತೋರಿಸಿದವರು. ಪ್ರಶಸ್ತಿ ಪ್ರಚಾರಗಳಿಂದ ಬಹುದೂರ ಅವರು, ಪ್ರಶಸ್ತಿ ಪ್ರಚಾರಗಳಿಂದ ಬಹುದೂರ ಅವರು. ಸರಳ ಜೀವನಕ್ಕೆ ಮಾದರಿಯಾಗಿದ್ದರು, ಸರಳ ಜೀವನಕ್ಕೆ ಮಾದರಿಯಾಗಿದ್ದರು. ಸರ್ಕಾರದ ಸಹಾಯವನ್ನ ಬಯಸದವರು ಬಹುದೊಡ್ಡ ಪ್ರಶಸ್ತಿಗಳನ್ನು ನಿರಾಕರಿಸಿದವರು, ಬಹುದೊಡ್ಡ ಪ್ರಶಸ್ತಿಗಳನ್ನು ನಿರಾಕರಿಸಿದವರು. ಪ್ರತಿಮೆ ಪುತ್ಥಳಿಗಾಗಿ ಹೊಡೆದಾಟ ಜಗದಾಗ, ಪ್ರತಿಮೆ ಪುತ್ಥಳಿಗಾಗಿ ಹೊಡೆದಾಟ ಜಗದಾಗ. ಇವರು ನನಗೆ ಬೇಡ ಎಂಬ ಆಸೆ ಇವರ ಮನದಾಗ, ಇವು ನನಗೆ ಬೇಡ ಎಂಬ ಆಸೆ ಇವರ ಮನದಾಗ. ಶಾಂತಿಯ ಸಮಾಜ ಸ್ಥಾಪನೆಯಾಗಬೇಕು ಬಹು ಬೇಗ ಎಂಬ ತಿರುಳು ಕಂಡು ಬರುತ್ತಿತ್ತು ಅವರ ಪ್ರವಚನದಾಗ. ಪುಸ್ತಕ ಪ್ರೇಮಿ ಪರಿಸರ ಪ್ರೇಮಿ ಸ್ವಾಮಿಗಳು,
ಪುಸ್ತಕ ಪ್ರೇಮಿ ಪರಿಸರ ಪ್ರೇಮಿ ಸ್ವಾಮಿಗಳು ಅವರ ಮಾತು ಕೇಳಿ ಉಳಿಯುತ್ತಿದ್ದವು ಸುಖಪಿತಗಳು. ಅವರ ಮಾತು ಕೇಳಿ ಉಳಿಯುತ್ತಿದ್ದವು ಸುಖಪಿತಗಳು. ಜನರ ಮನಸ್ಸನ್ನು ಅರಳಿಸುವ ಮಧುರ ವಾಗ್ಮಿಗಳು. ತೊಲಗಿ ಹೋದವು ಅವರಿಂದ ಜಾತಿ ಮತ ಭೇದ ಭಾವಗಳು. ತೊಲಗಿ ಎಲ್ಲರಿಗೂ ಶುಭ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಶೋಭಾ ಕವಾಡೆ, ಶಿಕ್ಷಕಿ ವಿಜಯ್. ಕವನದ ಶೀರ್ಷಿಕೆ ಕನ್ನಡ. ನಾನು ಉಸಿರಾಡುವ ನಿನ್ನ ಉಸಿರಿದು ಕನ್ನಡ, ಹೆಣ್ಣಿನ ಅರಿಶಿನ ಕುಂಕುಮದ ಸಂಕೇತವಿದು ಕನ್ನಡ. ನಮ್ಮ ನಾಡಿದು ಚೆಲುವ ಕನ್ನಡ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೆಸರಾದ ಕರ್ನಾಟಕದ ಘನತೆ ಗೌರವ ಹೊತ್ತು ಮೆರೆಯುವುದು ಕನ್ನಡ. ನಾನು ಉಸಿರಾಡುವ ನಿನ್ನ ಉಸಿರಿದು ಕನ್ನಡ, ಹಸಿರು ಗಿರಿಮಣ್ಣಗಳ ತವರು ಇದು ಕನ್ನಡ. ಕನ್ನಡವೆಂಬುದು ಕೇವಲ ಶಬ್ದವಲ್ಲ, ಅದೊಂದು ಜ್ಞಾನ ಭಂಡಾರದ ಸಂಕೇತ ನಮ್ಮ ಕನ್ನಡ. ನಾನು ಉಸಿರಾಡುವ ಎನ್ನ ಉಸಿರಿದು ಕನ್ನಡ, ಸಂಸ್ಕೃತಿ ಸಂಪ್ರದಾಯದ ತವರು ಇದು ಕನ್ನಡ. ಚಾಲುಕ್ಯ ಹೊಯ್ಸಳ ಕದಂಬರಾಡಿದ ಪವಿತ್ರ ನಾಡಿದು ಕನ್ನಡ. ಕಟಿ ಚಟ್ನಿ ರೊಟ್ಟಿಗೆ ಹೆಸರಾದ ನಾಡಿದು ಕನ್ನಡ. ಕುವೆಂಪು ಬೇಂದ್ರೆ ಕರ್ನಾಟಕ ಅಂತರಂತ ಶ್ರೇಷ್ಠ ಕವಿ ಪೂಂಗರ ಬೀಳಿದು ಕನ್ನಡ. ನಾನು ಉಸಿರಾಡುವ ಎನ್ನ ಉಸಿರಿದು ಕನ್ನಡ. ಡಾಕ್ಟರ್ ವಿಷ್ಣುವರ್ಧನ್, ರಾಜ್ಕುಮಾರ್, ಅಂಬರೀಷರಂತ ಶ್ರೇಷ್ಠ ನಾಯಕರನ್ನು ದೇಶಕ್ಕೆ ನೀಡಿದ ಶ್ರೇಷ್ಠ ನಾಡಿದು ನಮ್ಮ ಕನ್ನಡ. ಬರೀ ನಾವು ಸನ್ನಡ ಕಟ್ಟಲಿಕ್ಕೆ ಕನ್ನಡ. ಬದಲಾಗುತ್ತಿರುವ ತಂತ್ರಜ್ಞಾನದ ಜಗತ್ತಲ್ಲಿ ಮುಂದೂಡುವ ಅವಸರದ ಭವದಲ್ಲಿ ಮರೆತು ಬದುಕದಿರಿ ನಮ್ಮಿ ಕನ್ನಡ. ಕನ್ನಡವ ನುಡಿಯಲು ಎನ್ನ ಮನದಲ್ಲಿ ನೋಡುವುದು ಆನಂದ, ಕನ್ನಡವು ಕಾಪಾಡು ಓ ನನ್ನ ಕಂದ. ನಾನು ಉಸಿರಾಡುವ ನಿನ್ನ ಉಸಿರಿದು ಕನ್ನಡ, ನಾನು ಉಸಿರಾಡುವ ನಿನ್ನ ಉಸಿರಿದು ಕನ್ನಡ. ಅವಕಾಶ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ವೈದ್ಯ. ನನ್ನ ಕವನದ ಶೀರ್ಷಿಕೆ ಕನ್ನಡ ನಾಡುನುಡಿ. ಕನ್ನಡ ನಾಡಿನ ರಸ ಕಂಪನ ಮರೆತು ಮೆರೆಯುವ ಅಭಿಮಾನ. ಕನ್ನಡ ನಾಡಿನ ರಸ ಕಂಪನ ಮರೆತು ಮೆರೆಯುವ ಅಭಿಮಾನ. ನೋಡಿದರೆ ಮುಗಿಯಲಾರದ ಸಿರಿತನ, ಅದುವೇ ಹೆಮ್ಮೆಯ ಕನ್ನಡದ ಸ್ವಾಭಿಮಾನ. ನೋಡಿದರೆ ಮುಗಿಯಲಾರದ ಸಿರಿತನ, ಅದುವೇ ಹೆಮ್ಮೆಯ ಕನ್ನಡದ ಸ್ವಾಭಿಮಾನ. ಕನ್ನಡ ನುಡಿದರೆ ಮುತ್ತಿನ ಸಾಲು, ಕನ್ನಡಿಗರ ಮನಸ್ಸು ಬಿಳಿದೊರೆ ಹಾಲು. ಕನ್ನಡ ನುಡಿದರೆ ಮುತ್ತಿನ ಸಾಲು, ಕನ್ನಡಿಗರ ಮನಸ್ಸು ಬಿಳಿದೊರೆ ಹಾಲು. ಕನ್ನಡ ತನ್ನಲ್ಲಿಲ್ಲ ಕೀಳು ಮೇಲು, ಕನ್ನಡದಲ್ಲಿ ನಮಗೆ ಸನ್ಮಾನದ ಶಾಲು. ಕನ್ನಡ ತನ್ನಲ್ಲಿಲ್ಲ ಕೀಳು ಮೇಲು, ಕನ್ನಡದಲ್ಲಿ ನಮಗೆ ಸನ್ಮಾನದ ಶಾಲು. ಕನ್ನಡ ಕೋಗಿಲೆಯ ಇಂಪು, ಹಿಮಾತೀರ ಬೇವಿನ ಮರದ ತಂಪು. ಕನ್ನಡ ಕೋಗಿಲೆಯ ಇಂಪು, ಹಿಮಾತೀರ ಬೇವಿನ ಮರದ ತಂಪು. ಇದೆಲ್ಲ ಕರ್ನಾಟಕದ ಸೊಂಪು, ತಿಳಿಸಿಕೊಟ್ಟ ಮಾಸ್ತಿ ಬೇಂದ್ರೆ ಕುವೆಂಪು. ಇದೆಲ್ಲ ಕರ್ನಾಟಕದ ಸೊಂಪು, ತಿಳಿಸಿಕೊಟ್ಟ ಮಾಸ್ತಿ ಬೇಂದ್ರೆ ಕುವೆಂಪು. ನೈಜವಾದ ಧಮನು ಮಲ್ಲಿಗೆಯ ಶ್ರೀಗಂಧ, ಪರದೇಶರಿಗೂ ಅನ್ನುವಳು ತನ್ನ ಕಂದ. ನೈಜವಾದ ಧಮನು ಮಲ್ಲಿಗೆಯ ಶ್ರೀಗಂಧ, ಪರದೇಶಿಯರಿಗೂ ಅನ್ನುವಳು ತನ್ನ ಕಂದ. ಎಲ್ಲೆಡೆಯೂ ಹರಡಿರುವಳು ತನ್ನ ಬಂಧ, ಬೆಳಕು ತೋರಿಸಿ ತೊರೆವಳು ಅಂಧ. ಎಲ್ಲೆಡೆಯೂ ಹರಡಿರುವಳು ತನ್ನ ಬಂಧ, ಬೆಳಕು ತೋರಿಸಿ ತೊರೆವಳು ಅಂಧ. ಧನ್ಯವಾದಗಳು. ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ನ ನೋಡ್ತಾ ಇರಿ. ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಡೆ ಸತ್ಯದ ಕಡೆ.